ಕೀರ್ತನೆ 9. ಮುಕ್ತಿದಾತನಿಗೆ ಧನ್ಯವಾದ. ಮನಪೂರ್ವಕವಾಗಿ ಪ್ರಭು ನಿನ್ನ ಕೊಂಡಾಡುವೆನು. ನಿನ್ನ ಅದ್ಭುತ ಕಾರ್ಯಗಳೆಲ್ಲವನ್ನು ನಾ ವರ್ಣಿಸುವೆನು. ಪರಾತ್ಪರನೆ ಮಾಡುವೆನು ನಿನ್ನ ನಾಮಸ್ತುತಿ. ಹರ್ಷಾನಂದಗೊಳ್ಳುವೆನು ದೇವ ನಿನ್ನಲ್ಲತಿ. ನಿನ್ನ ಕಂಡು ನನ್ನ ವೈರಿಗಳು ಗೈದರು ಪಲಾಯನ. ಎದ್ದು ಬಿದ್ದು ಅವರೆಲ್ಲರೂ ಹೊಂದಿದರು ವಿನಾಶನ. ನ್ಯಾಯಪೀಠದಲ್ಲಿ ಕುಳಿತೆನ್ನ ವ್ಯಾಜ್ಯ ತೀರಿಸಿದೆ. ನೀತಿಗನುಸಾರವಾಗಿ ನ್ಯಾಯ ಸ್ಥಾಪಿಸಿದೆ. ಭ್ರಷ್ಟರನ್ನು ದಂಡಿಸಿದೆ, ರಾಷ್ಟ್ರಗಳನ್ನು ಖಂಡಿಸಿದೆ. ಎಂದೆಂದೂ ಹೆಸರಿಲ್ಲದಂತೆ ಅವರನ್ನು ಅಳಿಸಿಹಾಕಿದೆ. ನಿಶೇಷವಾಗಿ ಹೋದರು ವಿರೋಧಿಗಳು, ನಾಶವಾಗಿ ಹೋದವು ಅವರ ನಗರಗಳು, ಇಲ್ಲವಾದವು ಅವರ ಯಾವ ನೆನಪುಗಳು. ಪ್ರಭುವಿನ ರಾಜ್ಯಾಡಳಿತ ಶಾಶ್ವತ, ಆತನ ನ್ಯಾಯಪೀಠ ಸುಸ್ಥಾಪಿತ. ಜಗಕ್ಕೆ ನ್ಯಾಯ ತೀರಿಸುವನು ನೀತಿಗನುಸಾರ, ಜನಾಂಗಕ್ಕೆ ತೀರ್ಪು ಕೊಡುವನು ಸತ್ಯಕ್ಕನುಸಾರ. ದಲಿತರಿಗೆ ಪ್ರಭು ದುರ್ಗಸ್ಥಾನ, ಆಪತ್ತಿನಲ್ಲಿ ಆಶ್ರಯಸ್ಥಾನ. ನಿನ್ನನ್ನು ಅರಸುವವರನ್ನು ಹೇ ಪ್ರಭು ನೀ ಕೈಬಿಡುವವನಲ್ಲ. ನಿನ್ನಲ್ಲಿ ಭರವಸೆ ಇಡುವರು ನಿನ್ನ ನಾಮವನರಿತವರೆಲ್ಲ. ಸಂಕೀರ್ತಿಸರಿ ಸಿಯೋನಿನಲ್ಲಿ ವಾಸಿಸುವ ಪ್ರಭುವನು. ಪ್ರಕಟಿಸಿರಿ ಜನತೆಗೆ ಆತನ ಮಹತ್ಕಾರ್ಯಗಳನ್ನು. ರಕ್ತಪಾತ ಲೆಕ್ಕಿಸಿ ಸೇಡು ತೀರಿಸುವಾತ, ದೀನ ದಲಿತರ ಮೊರೆಯನೆಂದಿಗೂ ಮರೆಯನಾತ. ಮೃತ್ಯುವಿನ ಬಾಯಿಂದೆನ್ನ ಬದುಕಿಸುವ ಪ್ರಭು ಕನಿಕರಿಸು. ವೈರಿ ವಿರೋಧಿಗಳೆನಗೆ ಗೈದ ಕಿರುಕುಳವನ್ನು ನೀ ಗಮನಿಸು. ಆಗ ಸಿಯೋನ್ ನಗರಿಯ ದ್ವಾರದಲ್ಲೇ ನಿಲ್ಲುವೆನು. ನಿನ್ನ ಗುಣಾತಿಶಯಗಳನ್ನು ಪ್ರಸಿದ್ಧಪಡಿಸುವೆನು. ನೀನಿತ್ತ ಮುಕ್ತಿಗಾಗಿ ಆನಂದಗೊಳ್ಳುವೆನು. ಬಿದ್ದರು ಹೊರನಾಡಿಗರು ತಾವು ತೋಡಿದ ಗುಣಿಯಲೆ, ಸಿಕ್ಕಿಕೊಂಡಿತವರ ಕಾಲು ಅವರೊಡ್ಡಿದ ಬಲೆಯಲೆ. ಪ್ರಭುವಿತ್ತ ನ್ಯಾಯ ತೀರ್ಪೇ ಆತನಿಗೆ ಪ್ರಚಾರಕ, ದುಷ್ಟರ ಗೈದ ಕುಯುಕ್ತಿಯೇ ಅವರಿಗೆ ಸಂಹಾರಕ. ಕೆಳ ಪಾತಾಳ ಒಂದೇ ಗತಿ ದುಷ್ಟರಿಗೆ, ದೇವರನ್ನು ಕೈಬಿಟ್ಟ ರಾಷ್ಟ್ರಗಳಿಗೆ. ದರಿದ್ರರನ್ನು ದೇವರು ಎಂದಿಗೂ ಮರೆಯುವುದಿಲ್ಲ, ನಿರ್ಗತಿಕರ ನಿರೀಕ್ಷೆ ಕೈಗೂಡದೆ ಇರುವುದಿಲ್ಲ. ಎದ್ದೇಳು ಪ್ರಭು, ಜಯ ದೊರಕದಿರಲಿ ನರಮಾನವನಿಗೆ. ನಡೆಯಲಿ ನಿನ್ನ ಮುಂದೆಯೇ ನ್ಯಾಯ ನಿರ್ಣಯ ಜನಾಂಗಗಳಿಗೆ. ಮೂಡಿಸು ಹೇ ಪ್ರಭು ಅವರಲ್ಲಿ ಭಯಭ್ರಾಂತಿಯನ್ನು. ಕಲಿಸು ಜನಾಂಗಕ್ಕೆ ತಾವು ಹುಲು ಮಾನವರೆಂಬುದನ್ನು.